ಸ್ನೇಹಿತರೆ, ವೆಲ್ಕಮ್ ಟು ಕೃಷಿಲೋಕ. ಈ ವಿಡಿಯೋದಲ್ಲಿ ಫೋರ್ಸ್ ಮೋಟಾರ್ಸ್ ಲಿಮಿಟೆಡ್ ರವರ OX25 ಆರ್ಚರ್ಡ್ DLX LT ಟ್ರ್ಯಾಕ್ಟರ್ನ ಸ್ಪೆಸಿಫಿಕೇಶನ್ ಮತ್ತು ಪ್ರೈಸ್ ಬಗ್ಗೆ ತಿಳಿಯೋಣ. ಮೊದಲಿಗೆ ಇದರ ಸ್ಪೆಸಿಫಿಕೇಶನ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಇದರಲ್ಲಿ 27 HP ಎಂಜಿನ್ ಇದ್ದು 2200 ರೇಟೆಡ್ RPM ಅನ್ನ ಹೊಂದಿದೆ. ಇದರಲ್ಲಿ 3 ಸಿಲಿಂಡರ್ಗಳಿದ್ದು ಹೆಚ್ಚು ದಕ್ಷತೆಯಿಂದ ಕೆಲಸ ಮಾಡೋ ಸಾಮರ್ಥ್ಯವನ್ನ ಹೊಂದಿದೆ. ಜೊತೆಗೆ 1947 cc ಎಂಜಿನ್ ಕೆಪಾಸಿಟಿಯನ್ನ ಹೊಂದಿದೆ. ಇನ್ನು ಇದರ ಕೂಲಿಂಗ್ ಸಿಸ್ಟಮ್ ಬಗ್ಗೆ ನೋಡೋದಾದ್ರೆ, ಇದರಲ್ಲಿ ವಾಟರ್ ಕೂಲಿಂಗ್ ಸಿಸ್ಟಮ್ ಅನ್ನ ಅಳವಡಿಸಲಾಗಿದೆ. ಇದರ ಗೇರ್ ಬಾಕ್ಸ್ ನಲ್ಲಿ 8 ಫಾರ್ವರ್ಡ್ ಗೇರ್ ಇದ್ದು 4 ರಿವರ್ಸ್ ಗೇರ್ಗಳಿವೆ. ಇದು ಒಂದು 2 ವೀಲ್ ಡ್ರೈವ್ ಟ್ರ್ಯಾಕ್ಟರ್ ಆಗಿದ್ದು ಮೆಕ್ಯಾನಿಕಲ್ ಸ್ಟೇರಿಂಗ್ ಮತ್ತು ಪವರ್ ಸ್ಟೇರಿಂಗ್ ಆಪ್ಷನಲ್ ಲಭ್ಯವಿದೆ. ಇದರ ಕಾರ್ಯಕ್ಷಮತೆಯಲ್ಲಿ ಪ್ರತಿ ಗಂಟೆಗೆ 1.6 ರಿಂದ 2.3 ಲೀಟರ್ ಡೀಸೆಲ್ ಕುಡಿಯಬಲ್ಲದಾಗಿದೆ. ಇನ್ನು ಇದರ ಹೈಡ್ರಾಲಿಕ್ ಲಿಫ್ಟಿಂಗ್ ಕೆಪಾಸಿಟಿಯ ಬಗ್ಗೆ ನೋಡುವುದಾದ್ರೆ 1000 kg ಲಿಫ್ಟಿಂಗ್ ಕೆಪಾಸಿಟಿಯನ್ನ ಹೊಂದಿದೆ. ಇದರ ಫುಲ್ ಟ್ಯಾಂಕ್ ಫ್ಯೂಯಲ್ ಕೆಪಾಸಿಟಿ ಬಂದು 29 ಲೀಟರ್ ಡೀಸೆಲ್. ಈ ಟ್ರ್ಯಾಕ್ಟರ್ ನ ಸ್ಪೆಸಿಫಿಕೇಶನ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಿಮ್ಮ ಹತ್ತಿರದ ಫೋರ್ಸ್ ಟ್ರ್ಯಾಕ್ಟರ್ ಶೋರೂಮ್ಗೆ ಭೇಟಿ ಕೊಡಿ. ಇದಿಷ್ಟು ಈ ಟ್ರ್ಯಾಕ್ಟರ್ ನ ಸ್ಪೆಸಿಫಿಕೇಶನ್ ಆದ್ರೆ, ಇದರ ಪ್ರೈಸ್ ಬಗ್ಗೆ ಮುಂದೆ ನೋಡೋಣ ಬನ್ನಿ. 4,60,000 ಇದರ ಸ್ಟಾರ್ಟಿಂಗ್ ಪ್ರೈಸ್ ಆದ್ರೆ 5,70,000 ಆಗುತ್ತದೆ. ಈ ಟ್ರ್ಯಾಕ್ಟರ್ ನ ಬಗ್ಗೆ ನಾನು ಕೊಟ್ಟಂತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರೆಯಬೇಡಿ. ನಿಮ್ಮಲ್ಲಿ ಯಾರಾದ್ರೂ ಈ ಟ್ರ್ಯಾಕ್ಟರ್ ನ ಬಳಸ್ತಾ ಇದ್ರೆ ನಿಮ್ಮ ಫೀಡ್ಬ್ಯಾಕ್ ಅನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.